ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಟು ಮೈ ಮಿನಿ ವ್ಲಾಗ್. ನನ್ನ ಮಗಳಿಗೆ ತುಂಬಾ ಕೆಮ್ಮು ಕಫ ಆಗಿದೆ. ನಾನು ಈ ಥರ ಆದಾಗ ನನ್ನ ಮಗಳಿಗೆ ಮನೇಲೆ ಹೋಮ್ ರೆಮಿಡೀಸ್ ಕೊಡ್ತೀನಿ ಜಾಸ್ತಿ. ಏನಂದರೆ ತುಂಬ ಕೆಮ್ಮು ಕಫ ಆದಾಗ ಮಕ್ಕಳಿಗೆ ಈ ಥರ 2 ದಡ್ಡಿ ಪತ್ರೆ, ಒಂದು 2 ಕಡ್ಡಿಯಷ್ಟು ನಾಗತಳಿ ಸೊಪ್ಪು, 1 ವೀಳ್ಯದೆಲೆ, ಅರ್ಧ ಇಂಚು ಶುಂಠಿ, ಜೊತೆಗೆ ಸ್ವಲ್ಪ ತುಳಸಿ ತೊಗೊಂಡು ಚೆನ್ನಾಗಿ ಈ ಥರ ಕುಟ್ಕೊಳ್ಳಿ. ಇದನ್ನು ಕುಟ್ಕೊಂಡು ಹಿಂಡ್ಕೊಬೇಕು. ಹಿಂಡ್ಕೊಂಡ್ರೆ ರಸ ಬರುತ್ತೆ. ಈ ರಸಕ್ಕೆ ನಾವು ಅರ್ಧ ಸ್ಪೂನಷ್ಟು ಮೆಣಸಿನ ಪುಡಿ ಮತ್ತು ಇದನ್ನು ಕುಡಿಯೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ ಮಕ್ಕಳಿಗೆ. ಹಾಗಾಗಿ ನಾನು ಇದಕ್ಕೆ 1 ಸ್ಪೂನಷ್ಟು ಜೇನುತುಪ್ಪ ಆ್ಯಡ್ ಮಾಡ್ಕೊತೀನಿ. ಇದನ್ನು ನೀವು ರಾತ್ರಿ ಮಕ್ಕಳು ಮಲಗಬೇಕಾದ್ರೆ 1 ಸ್ಪೂನು, ಇಲ್ಲಾಂದರೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಲಿ 1 ಸ್ಪೂನ್ ಕೊಡೋದ್ರಿಂದ ಮಕ್ಕಳಿಗೆ ಕೆಮ್ಮು ಕಮ್ಮಿ ಆಗುತ್ತೆ, ಜೊತೆಗೆ ಕಫನೂ ಕಮ್ಮಿ ಆಗುತ್ತೆ. ಸೊ ನನ್ನ ಮಗಳಂತೂ ಎಷ್ಟು ಚೆನ್ನಾಗಿ ಕುಡಿತಾಳೆ ಗೊತ್ತಾ, ಪಾಪ ಯಾವುದೂ ಬೇಡ ಅನ್ನಲ್ಲ.